ರಾಜ್ಯದಲ್ಲಿ ಮತ್ತೆ ಭಾರಿ ಸದ್ದು ಮಾಡಿರುವ ಟಾಪ್ ಸುದ್ದಿಗಳು ಪಡಿತರ ಚೀಟಿದಾರರಿಗೆ ಮುಕ್ಕದ ಮಾಹಿತಿ ಮತ್ತೆ ರಾಜ್ಯದಲ್ಲಿ ವೀಕೆಂಡ್ ಕರ್ಫ್ಯೂ ವಿಸ್ತರಣೆ ಕುರಿತು ಮಾಹಿತಿ ಹೌದು ಸ್ನೇಹಿತರೆ ರಾಜ್ಯದಲ್ಲಿ ಈಗ ಲಾಕ್ಡೌನ್ ನಡುವೆ ವೀಕೆಂಡ್ ಕರ್ಫ್ಯೂ ವಿಸ್ತರಣೆ ಕುರಿತು ಗೃಹ ಸಚಿವರು ಮಾಹಿತಿ ನೀಡಿದ್ದಾರೆ ಮತ್ತು ರಾಜ್ಯದಲ್ಲಿ ಮೂರನೇ ಲಸಿಕೆ ಶುರು ಕಾರ್ಮಿಕರಿಗೆ ರೈತರಿಗೆ ಮುಕ್ಕದ ಮಾಹಿತಿ 2022 ರ ಬಜೆಟ್ ಕುರಿತು ಮಾಹಿತಿ ಎಲ್ಲ ಮುಕ್ಕದ ಮಾಹಿತಿಗಳನ್ನು ನೋಡೋಣ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಆಗಿ ಸುದ್ದಿ 9 ಚಾನೆಲ್ ಗೆ ಪಕ್ಕದಲ್ಲಿ ಕಾಣಿಸುವ ಗಂಟೆಯನ್ನು ಕೂಡ ಒತ್ತಿ ಇದರಿಂದ ನಾವು ಹಕ್ಕುವ ಎಲ್ಲ ಮುಕ್ಕದ ಮಾಹಿತಿಗಳನ್ನು ನೋಡುತ್ತೀರಾ ವಿಡಿಯೋಗೆ ಒಂದು ಲೈಕ್ ಮಾಡಿ WhatsApp ಗ್ರೂಪ್ ಗಳಲ್ಲಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ ವಿಡಿಯೋನ ಸ್ಕಿಪ್ ಮಾಡಬೇಡಿ ರಾಜ್ಯದಲ್ಲಿ ಏನು ಆಗ್ತಾ ಇದೆ ಏನು ಆಗ್ತಾ ಇಲ್ಲ ಕಾರ್ಮಿಕರಿಗೆ ರೈತರಿಗೆ ಬಂದಿರುವ ಮುಕ್ಕದ ಮಾಹಿತಿ ಎಲ್ಲವನ್ನು ನೋಡ್ತಾ ಹೋಗೋಣ ಮೊದಲನೇ ಮುಕ್ಕದ ಮಾಹಿತಿ ಬೆಂಗಳೂರಿನ ಯಶವಂತಪುರ ಕ್ಷೇತ್ರದ 5 ಬಿಬಿಎಂಪಿ ವಾರ್ಡ್ ಗಳಲ್ಲಿ ಕೋವಿಡ್ ನಿಂದ ಮೃತಪಟ್ಟಂತ ಬಿಪಿಎಲ್ ಕುಟುಂಬದವರಿಗೆ 1 ಲಕ್ಷ ವರೆಗೆ ಚೆಕ್ ವಿತರಣೆ ಮಾಡಲಾಗಿದೆ ಹೌದು ಸ್ನೇಹಿತರೆ ಇದೆ ಒಂದು ಕಾರ್ಯಕ್ರಮದಲ್ಲಿ ಎಸ್ಸಿ ಸ್ಟೋಮಶೇಖರ್ ಅವರು ಕೂಡ ಭಾಗಿಯಾಗಿದ್ದರು ಇದೇ ವೇಳೆ ದೊಡ್ಡ ಬಿದರುಕಲ್ಲು ವಾರ್ಡ್ನ 78 ಬಿಪಿಎಲ್ ಕುಟುಂಬದವರಿಗೆ ಮತ್ತು ಹೊರೆಹಳ್ಳಿ ಎಂಬ ಒಂದು ವಾರ್ಡ್ನಲ್ಲಿ 49 ಬಿಪಿಎಲ್ ಕುಟುಂಬದವರು ಹಾಗೂ ಉಳ್ಳಾಳು ವಾರ್ಡ್ನಲ್ಲಿ 54 ಬಿಪಿಎಲ್ ಕುಟುಂಬದವರಿಗೆ ಚೆಕ್ ವಿತರಣೆ ಮಾಡುವ ಮೂಲಕ ಪರಿಹಾರ ವಿತರಣೆ ಮಾಡಲಾಗಿದೆ ಹೌದು ಸ್ನೇಹಿತರೆ ಇದೆ ಕುರಿತು ಸ್ವತಃ ಸಹಕಾರ ಸಚಿವರಾದ ಚಾಮರಾಜ ಜಿಲ್ಲಾ ನಗರ ಮತ್ತು ಮೈಸೂರಿನ ಉಸ್ತುವಾರಿ ಸಚಿವರಾದ ಎಸ್ಟಿ ಸೋಮಶೇಖರ್ ಅವರು ಮಾತನಾಡಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಎಲ್ಲರಿಗೂ ಮತ್ತು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಸರ್ವರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದ್ದಾರೆ ಸ್ನೇಹಿತರೆ ಬಿಪಿಎಲ್ ಕುಟುಂಬದಾರರಿಗೆ 1 ಲಕ್ಷ ರೂಪಾಯಿಯನ್ನು ಇವರು ನೀಡಿದ್ದಾರೆ ಇನ್ನು ಇದೇ ರೀತಿಯಾಗಿ ರಾಜ್ಯದ ಎರಡನೇ ಮುಖ್ಯದ ಮಾಹಿತಿ ಹತ್ರ ಕೂಡ ಹೋಗೋಣ ಅದೇನೆಂದರೆ ಬಿಪಿಎಲ್ ಕುಟುಂಬದಾರರು ಈ ಕೆವೈಸಿ ಮಾಡಿಸಿಲ್ಲವೆಂದರೆ ಕಡ್ಡಾಯವಾಗಿ ಈ ಕೆವೈಸಿ ಮಾಡಿಸಬೇಕು ಮುಂದಿನ ಬರುವ ದಿನಗಳಲ್ಲಿ ಬಿಪಿಎಲ್ ಕಾರ್ಡ್ ಮೂಲಕ ಧಾನ್ಯಗಳನ್ನು ಪಡೆಯಬೇಕೆಂದರೆ ಈ ಕೆವೈಸಿ ಅಂದರೆ ಬೆರಳಚ್ಚು ಕಡ್ಡಾಯವಾಗಿರುತ್ತದೆ ಪ್ರತಿ ಒಂದು ಕುಟುಂಬದ ಎಲ್ಲ ಸದಸ್ಯರು ಬಿಪಿಎಲ್ ಕುಟುಂಬದಾರರು ನ್ಯಾಯಬೆಲೆ ಅಂಗಡಿಗಳಿಗೆ ಹೋಗಿ ಈ ಒಂದು ಈ ಕೆವೈಸಿ ಅನ್ನು ಪೂರ್ಣಗೊಳಿಸಬೇಕು ಇನ್ನು ಎರಡನೇ ಮುಖ್ಯದ ಮಾಹಿತಿ ತರ ಕೂಡ ಹೋಗೋಣ ರಾಜ್ಯದಲ್ಲಿ ಲಾಕ್ಡೌನ್ ಹೇರಿಕೆ ಆಗಿದೆ ಇದೇ ಒಂದು ನಡುವೆ ಈಗ ಮಾಂಸ ಖರೀದಿಗೆ ಮುಗಿಬಿದ್ದಿದ್ದಾರೆ ಜನರು ಆದರೆ ತರಕಾರು ಮಾರುಕಟ್ಟೆ ಖಾಲಿ ಖಾಲಿ ಹೌದು ಸ್ನೇಹಿತರೆ ವೀಕೆಂಡ್ ಕರ್ಫ್ಯೂ ಹಿನ್ನೆಲೆಯಲ್ಲಿ ಬಾಗಲಕೋಟೆಯಲ್ಲಿ ಒಂದು ಕಣ್ಣಿಗೆ ಸುಣ್ಣ ಮತ್ತೊಂದು ಕಣ್ಣಿಗೆ ಬೆಣ್ಣೆ ನಿಯಮ ಅನುಸರಿಸಲಾಗಿದೆ ಎಂಬ ಒಂದು ಆರೋಪ ಕೇಳಿಬಂದಿದೆ ಹೌದು ಹಳ್ಳಿಯಿಂದ ಬರುವ ತರಕಾರಿ ವ್ಯಾಪಾರಿಗಳಿಗೆ ಕೇವಲ 1 ರೂಪಾಯಿ ಕೂಡ ಮಾರಾಟ ಮಾಡಲು ಅವಕಾಶ ನೀಡಿಲ್ಲ ಆದರೆ ಮಟನ್ ಚಿಕನ್ ಫಿಶ್ ಮಾರ್ಕೆಟ್ದಾರರಿಗೆ ತಡೆ ಇಲ್ಲದಿರುವುದರಿಂದ ಮಾಂಸ ಖರೀದಿಗೆ ಜನರು ಮುಗಿಬಿದ್ದಿದ್ದಾರೆ ಹೌದು ಸ್ನೇಹಿತರೆ ಬಂದವರು ಬಹುತೇಕರು ಮಾಸ್ಕ್ ಕೂಡ ಧರಿಸಿಲ್ಲ ಸಾಮಾಜಿಕ ಅಂತರ ಕಾಯ್ದುಕೊಂಡಿಲ್ಲ ಆದರೂ ಕೂಡ ಪೊಲೀಸರು ಸಹ ಇಲ್ಲದಿರುವುದು ಹಲವರಿಗೆ ಕೆಂಗಣ್ಣಿಗೆ ಗುರಿಯಾಗಿದೆ ಇತ್ತ ತರಕಾರಿ ಮಾರುಕಟ್ಟೆಗೆ ಬಿಗಿ ಕ್ರಮ ತೆಗೆದುಕೊಂಡರೆ ಆ ಕಡೆ ಮಟನ್ ಚಿಕನ್ ಶಾಪ್ಗೆ ಯಾವುದೇ ಒಂದು ಕ್ರಮ ತೆಗೆದುಕೊಂಡಿಲ್ಲ ಈ ರೀತಿಯಾಗಿ ತರಕಾರಿ ಮಾರುವವರಿಗೆ ಒಂದು ನ್ಯಾಯ ಸಿಗದಂತಾಗಿದೆ ಹೌದು ಸ್ನೇಹಿತರೆ ಒಂದು ಕಣ್ಣಿಗೆ ಸುಣ್ಣ ಮತ್ತೊಂದು ಕಣ್ಣಿಗೆ ಬೆಣ್ಣೆ ನಿಯಮ ಅನುಸರಿಸಲಾಗಿದೆ ಎಂದು ಅಲ್ಲಿನ ತರಕಾರಿ ಮಾರಾಟ ಮಾಡುವವರು ಹೇಳಿದ್ದಾರೆ ಹೌದು ಸ್ನೇಹಿತರೆ ಇದು ಬಾಗಲಕೋಟೆಯಲ್ಲಿ ನಡೆದ ಒಂದು ಘಟನೆಯಾಗಿದೆ ತರಕಾರಿ ಹಾಲು ಮೊಸರು ಮಾರಾಟ ಮಾಡಲು ಹಳ್ಳಿಗಳಿಂದ ಜನರು ಬಂದಿದ್ದಾರೆ ಆದರೆ ಅವರಿಗೆ ಮಾರಾಟ ಮಾಡಲು ಅವಕಾಶ ನೀಡಿಲ್ಲ ತಲೆ ಮೇಲೆ ಬುಟ್ಟಿ ಹೊತ್ತು ಗಲ್ಲಿ ಗಲ್ಲಿ ಸುತ್ತಬೇಕಾಗಿದೆ ಅವರಿಗೊಂದು ನಿಯಮ ನಮಗೊಂದು ನಿಯಮ ಯಾಕೆ ಎಂದು ಅಲ್ಲಿನ ಮಹಿಳೆಯರಿಗೆ ಪ್ರಶ್ನೆ ಮಾಡಿದ್ದಾರೆ ಇದೊಂದು ಮಾಹಿತಿ ಆಗಿತ್ತು ಇನ್ನು ಮೂರನೇ ಮುಖ್ಯದ ಮಾಹಿತಿ ಹತ್ರ ಕೂಡ ಹೋಗೋಣ ರಾಜ್ಯದಲ್ಲಿ ವೀಕೆಂಡ್ ಕರ್ಫ್ಯೂ ವಿಸ್ತರಣೆ ಹೌದು ಸ್ನೇಹಿತರೆ ರಾಜ್ಯದಲ್ಲಿ ಮತ್ತೆ ವೀಕೆಂಡ್ ಕರ್ಫ್ಯೂ ವಿಸ್ತರಣೆ ಕುರಿತು ಗೃಹ ಸಚಿವರಾದ ಅರಗ್ ಜ್ಞಾನೇಂದ್ರ ಅವರು ಸುಳಿವನ್ನ ನೀಡಿದ್ದಾರೆ ರಾಜ್ಯದಲ್ಲಿ ಕೊರೋನಾ ಸೋಂಕಿನ ಪ್ರಕರಣ ಹೆಚ್ಚಳವಾದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ವೀಕೆಂಡ್ ಕರ್ಫ್ಯೂ ಜಾರಿಗೆ ಗೊಳಿಸಿ ಆದೇಶ ಹೊರಗೆ ಹಾಕಿದೆ ಇದೀಗ ಮುಂದಿನ ದಿನಗಳಲ್ಲಿ ಮತ್ತೆ ವೀಕೆಂಡ್ ಕರ್ಫ್ಯೂ ಅಂದರೆ ಶನಿವಾರ ರವಿವಾರ ವೀಕೆಂಡ್ ಕರ್ಫ್ಯೂ ವಿಸ್ತರಣೆ ಮಾಡಲು ಗೃಹ ಸಚಿವರಾದ ಅರಗ್ ಜ್ಞಾನೇಂದ್ರ ಅವರು ಸುಳಿವೊಂದನ್ನು ನೀಡಿದ್ದಾರೆ ಹೌದು ಸ್ನೇಹಿತರೆ ಬೆಂಗಳೂರು ಸಿಟಿ ರೌಂಡ್ಸ್ ಹೊಡೆದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಕರ್ಫ್ಯೂ ವೇಳೆ ಪೊಲೀಸರ ಕಾರ್ಯ ಶ್ಲಾಘನೀಯವಾಗಿದೆ ಜನರು ಕೂಡ ಸಹಕಾರ ನೀಡಿದ್ದಾರೆ ಮುಂದಿನ ದಿನಗಳಲ್ಲಿ ಕೂಡ ಜನತೆ ಇದೇ ರೀತಿ ಸಹಕಾರ ನೀಡಬೇಕು ಎಂದಿದ್ದಾರೆ ಕೊರೋನಾ ನಿಯಂತ್ರಣಕ್ಕೆ ಕರ್ಫ್ಯೂ ಈಗ ವಿಧಿಸಲಾಗಿದೆ ಆದರೆ ಮುಂದಿನ ಬರುವ ದಿನಗಳಲ್ಲಿ ವೀಕೆಂಡ್ ಕರ್ಫ್ಯೂ ಮುಂದುವರಿಸಲು ಸರ್ಕಾರ ಚಿಂತನೆ ನಡೆಸಲಾಗುವುದು ತಜ್ಞರ ವರದಿ ಆಧರಿಸಿ ಅದರ ಮುಂದಿನ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಗೃಹ ಸಚಿವರು ಸುಳಿವೊಂದನ್ನು ನೀಡಿದ್ದಾರೆ ರಾಜ್ಯದಲ್ಲಿ ಕೊರೋನಾ ಸೋಂಕಿನ ಜೊತೆಗೆ ಒಮಿಕ್ರಾನ್ ಕೂಡ ಉಲ್ಬಣವಾಗಿದೆ ಹೌದು ಸ್ನೇಹಿತರೆ ಅದಕ್ಕಾಗಿ ಮುಂದಿನ ಬರುವ ದಿನಗಳಲ್ಲಿ ವೀಕೆಂಡ್ ಕರ್ಫ್ಯೂ ವಿಸ್ತರಣೆ ಮಾಡಬಹುದು ಎಂದು ಹೇಳಲಾಗಿದೆ ಸ್ನೇಹಿತರೆ ನಿಮ್ಮ ಪ್ರಕಾರ ವೀಕೆಂಡ್ ಕರ್ಫ್ಯೂ ವಿಸ್ತರಣೆ ಆಗಬೇಕು ಆಗಬಾರದು ಅದು ಕೂಡ ನೀವು ಕಮೆಂಟ್ ಮಾಡಿ ಇನ್ನು ಇದೇ ರೀತಿಯಾಗಿ ಮತ್ತೊಂದು ಮುಖ್ಯದ ಮಾಹಿತಿ ಹತ್ರ ಕೂಡ ಹೋಗೋಣ ಅದೇನೆಂದರೆ ಕಾಂಗ್ರೆಸ್ ಮೇಕೆದಾಟು ಪಾದಯಾತ್ರೆ ಬೆಂಬಲಿಸಿ ಜನವರಿ 19ಕ್ಕೆ ತಮಿಳುನಾಡು ಗಡಿ ಬಂದ್ ಹೌದು ಸ್ನೇಹಿತರೆ ವಾಟಾಳ್ ನಾಗರಾಜ್ ಅವರು ಘೋಷಣೆ ಮಾಡಿದ್ದಾರೆ ರಾಜ್ಯದಲ್ಲಿ ಈಗ ಮೇಕೆದಾಟು ಯೋಜನೆಗಾಗಿ ಆಗ್ರಹಿಸಿ ಜನವರಿ 19ರವರೆಗೆ ಕಾಂಗ್ರೆಸ್ ಪಾದಯಾತ್ರೆ ಹಮ್ಮಿಕೊಂಡಿದ್ದು ಮೇಕೆದಾಟು ಪಾದಯಾತ್ರೆಯನ್ನು ಬೆಂಬಲಿಸಿ ಜನವರಿ 19ರಂದು ತಮಿಳುನಾಡು ಗಡಿ ಬಂದ್ ಮಾಡುತ್ತೇವೆ ಎಂದು ಕನ್ನಡ ಪರ ಹೋರಾಟಗಾರರಾದ ವಾಟಾಳ್ ನಾಗರಾಜ್ ಅವರು ಮಾಹಿತಿಯನ್ನು ನೀಡಿದ್ದಾರೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಇವರು
ಈಗ ಕಾಂಗ್ರೆಸ್ ಮೇಕೆದಾಟು ಪಾದಯಾತ್ರೆಯನ್ನು ಬೆಂಬಲಿಸಿ ಜನವರಿ 19 ರವರೆಗೆ ಮಾಡ್ತಾ ಇದ್ದಾರೆ ಆದರೆ ಅದೇ ಒಂದು ನಡುವೆ ನಾವು ತಮಿಳುನಾಡು ಗಡಿ ಬಂದ್ ಮಾಡುತ್ತೇವೆ ಎಂದು ಹೇಳಿದ್ದಾರೆ ಜನವರಿ 22 ರಂದು ಟೌನ್ ಹಾಲ್ ನಿಂದ ಬೃಹತ್ ಮೆರವಣಿಗೆ ಕೂಡ ಮಾಡುತ್ತೇವೆ ಎಂದು ಹೇಳಿದ್ದಾರೆ ಸ್ನೇಹಿತರೆ ತಮಿಳುನಾಡಿನ ಸಿಎಂ ಸ್ಟಾಲಿನ್ ಕರ್ನಾಟಕದ ಮೇಕೆದಾಟು ಯೋಜನೆಯನ್ನು ವಿರೋಧಿಸಬಾರದು ಕಾಂಗ್ರೆಸ್ ನವರು ಕೇಂದ್ರ ಹಾಗೂ ರಾಜ್ಯದಲ್ಲಿ ಡಿಎಂಕೆ ನೀಡಿರುವ ಬೆಂಬಲವನ್ನು ವಾಪಸ್ ಪಡೆಯಬೇಕು ಮತ್ತು ರಾಜ್ಯ ಸರ್ಕಾರವು ಕೂಡ ರಾಜಕೀಯ ಪಕ್ಷಗಳು ಮೇಕೆದಾಟು ವಿಷಯದಲ್ಲಿ ರಾಜಕೀಯ ಮಾಡಬಾರದು ಎಂದು ಹೇಳಿದ್ದಾರೆ ಸ್ನೇಹಿತರೆ ಇದೊಂದು ಮಾಹಿತಿ ಆಗಿತ್ತು ಇನ್ನು ಅದೇ ರೀತಿಯಾಗಿ ಮತ್ತೊಂದು ಮುಖ್ಯದ ಮಹತ್ವತ್ತರ ಕೂಡ ಹೋಗೋಣ ಅದೇನೆಂದರೆ ಜನವರಿ 10 ರಿಂದ 60 ವರ್ಷ ಮೇಲ್ಪಟ್ಟವರಿಗೆ ಬೂಸ್ಟರ್ ಡೋಸ್ ಹೌದು ಸ್ನೇಹಿತರೆ ಆಸ್ಪತ್ರೆಗಳಲ್ಲಿ ವಿಐಪಿಗಳ ಪ್ರಭಾವ ನಡೆಯುವುದಿಲ್ಲ ಎಂದು ಡಾಕ್ಟರ್ ಸುಧಾಕರ್ ಅವರು ಹೇಳಿದ್ದಾರೆ ಹೌದು ಭಾರತ ದೇಶದಲ್ಲಿ ಕೋವಿಡ್ ಲಸಿಕೆ 150 ಕೋಟಿ ಜನರನ್ನ ಈಗ ವಿತರಿಸುವ ಮೂಲಕ ಮೈಲುಗಲ್ಲನ್ನ ತಲುಪಿದೆ ಇದೆ ಒಂದು ನಡುವೆ ಈಗ ಕರ್ನಾಟಕದಲ್ಲಿ ಶೇಕಡಾ 90 ರಷ್ಟು ಕೊರೋನಾ ಪ್ರಕರಣಗಳು ಬೆಂಗಳೂರು ವ್ಯಾಪ್ತಿಯಲ್ಲಿ ಕಾಣಿಸಿಕೊಳ್ಳುತ್ತಿರುವುದರಿಂದ ಹೆಚ್ಚು ಎಚ್ಚರಿಕೆ ವಹಿಸಲಾಗಿದೆ ಎಂದು ಹೇಳಲಾಗಿದೆ ಇದೆ ನಡುವೆ ಈಗ 60 ವರ್ಷದ ಮೇಲ್ಪಟ್ಟವರಿಗೆ ಬೂಸ್ಟರ್ ಡೋಸ್ ನೀಡಲಾಗುವುದು ಎಂದು ಹೇಳಲಾಗಿದೆ ಹೌದು ಸ್ನೇಹಿತರೆ ನೀವು ಕೂಡ ಏನಾದರೂ 60 ವರ್ಷ ಮೇಲ್ಪಟ್ಟವರಾಗಿದ್ದರೆ ನೀವು ಈಗ ಬೂಸ್ಟರ್ ಡೋಸ್ ತೆಗೆದುಕೊಳ್ಳಬೇಕು ಅಷ್ಟೇ ಅಲ್ಲದೆ ಕೋವಿಡ್ ವಾರಿಯರ್ಸ್ ಹೆಲ್ತ್ ವರ್ಕರ್ಸ್ ಇವರಿಗೂ ಕೂಡ ಬೂಸ್ಟರ್ ಡೋಸ್ ನೀಡಲಾಗುವುದು ಎಂದು ಹೇಳಲಾಗಿದೆ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಪ್ರಯಾಣಿಸುವವರಿಗೂ ಕೂಡ ಕೊರೋನಾ ನೆಗೆಟಿವ್ ರಿಪೋರ್ಟ್ ಕಡ್ಡಾಯಗೊಳಿಸಲಾಗಿದೆ ಮತ್ತು ಕೇಂದ್ರ ರೈಲ್ವೆ ಸಚಿವರಿಗೂ ಕೂಡ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಪತ್ರದಿಂದ ಮನವಿ ಕೂಡ ಮಾಡಿದ್ದಾರೆ ಸ್ನೇಹಿತರೆ ಎಲ್ಲವೂ ಕೂಡ ಈಗ ತಪಾಸಣೆ ಆಗಲಿದೆ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಹೋಗಬೇಕೆಂದರೆ ನೆಗೆಟಿವ್ ರಿಪೋರ್ಟ್ ಮತ್ತು ಆರ್ಟಿಸಿಪಿಆರ್ ಟೆಸ್ಟ್ ಇರಬೇಕು ಚಿಕಿತ್ಸೆ ಅಗತ್ಯವಿರುವವರು ಮಾತ್ರ ಆಸ್ಪತ್ರೆಗೆ ದಾಖಲಾಗಬೇಕು ಅನಗತ್ಯವಾಗಿ ರಾಜಕಾರಣಿಗಳು ಅಧಿಕಾರಿಗಳು ಉದ್ಯಮಿಗಳು ಸೆಲೆಬ್ರಿಟಿಗಳು ಪ್ರಭಾವ ಬೀರಿ ಆಸ್ಪತ್ರೆಗೆ ದಾಖಲಾಗಬಾರದು ಎಂದು ಹೇಳಲಾಗಿದೆ ಹೌದು ಸ್ನೇಹಿತರೆ ಯಾರಿಗೆ ಒಂದು ಚಿಕಿತ್ಸೆದ ಅವಶ್ಯಕತೆ ಇರುತ್ತದೆ ಅವರಿಗೆ ಮಾತ್ರ ಚಿಕಿತ್ಸೆ ನೀಡಬೇಕು ಯಾವುದೇ ರಾಜಕಾರಣಿ ಅಧಿಕಾರಿಗಳು ಉದ್ಯಮಿಗಳು ಅನಗತ್ಯವಾಗಿ ಆಸ್ಪತ್ರೆಗೆ ದಾಖಲಾಗಬಾರದು ಎಂದು ಡಾಕ್ಟರ್ ಸುಧಾಕರ್ ಅವರು ಹೇಳಿದ್ದಾರೆ ಇನ್ನು ಮತ್ತೊಂದು ಮಾಹಿತಿ ಇತ್ರ ಹೋಗೋಣ ಅದೇನೆಂದರೆ ಕಾರ್ಮಿಕರಿಗೆ ಈ ಶ್ರಮ ಕಾರ್ಡ್ ಹೌದು ಸ್ನೇಹಿತರೆ ನೀವು ಕೂಡ ಕೇಂದ್ರ ಸರ್ಕಾರದಿಂದ ಈ ಒಂದು ಕಾರ್ಡ್ ಅನ್ನು ಪಡೆಯಬಹುದು ಅಥವಾ ನೀವು ಮನೆಯಲ್ಲೇ ಕುಳಿತು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವೂ ಕೂಡ ಈ ಒಂದು ಕಾರ್ಡ್ ಅನ್ನು ಪಡೆಯಬಹುದು ಸ್ನೇಹಿತರೆ ಕಾರ್ಡ್ ಅನ್ನು ಹೇಗೆ ಪಡೆಯಬೇಕು ಎಂಬುದನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೇನೆ ನೀವು ಅಲ್ಲಿಂದ ಹೋಗಿ ಹೇಗೆ ಒಂದು ಅಪ್ಲೈ ಮಾಡಬೇಕು ಎಲ್ಲ ಒಂದು ಮಾಹಿತಿಯನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೇನೆ ಹೋಗಿ ನೋಡಿ ಈ ಒಂದು ಕಾರ್ಡ್ ಇಂದ ದೊಡ್ಡ ಪ್ರಯೋಜನವಿದೆ ಹೌದು ಸ್ನೇಹಿತರೆ ಕಾರ್ಮಿಕರಿಗೆ ಯಾವುದೇ ಪ್ರೀಮಿಯಂ ಪಾವತಿಸುವ ಅಗತ್ಯವಿಲ್ಲ ಆದರೂ ಕೂಡ ನಿಮಗೆ ಇಲ್ಲಿ ಸುರಕ್ಷಾ ವಿಮಾ ಯೋಜನೆ ಸಿಗುತ್ತದೆ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆಯೊಂದಿಗೆ 2 ಲಕ್ಷವರೆಗಿನ ವಿಮಾ ರಕ್ಷಣೆ ನೀವು ಇಲ್ಲಿ ಪಡೆಯುತ್ತೀರಾ ಅಪಘಾತದಲ್ಲಿ ಏನಾದರೂ ಕಾರ್ಮಿಕ ಸಾವನ್ನಪ್ಪಿದರೂ ಕೂಡ 2 ಲಕ್ಷ ಅಂಗವಿಕಲರಾದರೂ ಕೂಡ 1 ಲಕ್ಷ ನೀಡುತ್ತಾರೆ ಅಷ್ಟೇ ಅಲ್ಲದೆ ಮುಂದಿನ ಬರುವ ದಿನಗಳಲ್ಲಿ ಉದ್ಯೋಗ ಸೇರಿದಂತೆ ಎಲ್ಲ ಒಂದು ಸರ್ಕಾರದ ಲಾಭವನ್ನು ಕಾರ್ಮಿಕರು ಪಡೆಯಬೇಕೆಂದರೆ ಈ ಶ್ರಮ ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಳ್ಳುವುದು ಕಡ್ಡಾಯ ಎಂದು ಹೇಳಲಾಗಿದೆ ಹಾಗಾದರೆ ಈ ಒಂದು ಕಾರ್ಡ್ ಅನ್ನು ಹೇಗೆ ಪಡೆಯಬೇಕು ಯಾವ ರೀತಿ ನೋಂದಾಯಿಸಿಕೊಳ್ಳಬೇಕು ಎಂಬ ನಿಮ್ಮ ಪ್ರಶ್ನೆಗೆ ಉತ್ತರ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ ಸ್ನೇಹಿತರೆ ಹೋಗಿ ಓದಿ ಇನ್ನು ಮತ್ತೊಂದು ಮಾಹಿತಿ ಹತ್ರ ಕೂಡ ಹೋಗೋಣ ಅದೇನೆಂದರೆ ಬಜೆಟ್ 2022 ಹೌದು ಸ್ನೇಹಿತರೆ ಕೋವಿಡ್ ಸೋಂಕಿತರಿಗೆ ಪರಿಹಾರ ರೈತರಿಗೆ ಕಾರ್ಮಿಕರಿಗೆ ಸೇರಿದಂತೆ ಮತ್ತೆ ಬಜೆಟ್ನಲ್ಲಿ ತೆರಿಗೆ ವಿನಾಯಿತಿ ಘೋಷಣೆ ಮಾಡುತ್ತಾರೆಂಬ ಹಲವಾರು ಪ್ರಶ್ನೆಗಳ ಜನರಲ್ಲಿ ಮೂಡಿದೆ 2022ನೇ ಸಾಲಿನ ಕೇಂದ್ರ ಬಜೆಟ್ಗೆ ಕ್ಷಣಗಣನೆ ಈಗ ಆರಂಭವಾಗಿದೆ ಹೌದು ಸ್ನೇಹಿತರೆ ಭಾರತದಲ್ಲಿ ಕೊರೋನಾ ಮಹಾಮಾರಿ ಹೆಚ್ಚಿನ ಆತಂಕ ಸೃಷ್ಟಿ ಮಾಡಿದೆ ಇದೇ ಒಂದು ನಡುವೆ ಈಗ ಹಣಕಾಸು ಮಂತ್ರಿಯಾದ ನಿರ್ಮಲಾ ಸೀತಾರಾಮನ್ ಅವರು ತಮ್ಮ 4ನೇ ಬಜೆಟ್ ಅನ್ನು ಫೆಬ್ರವರಿ 1 ರಂದು ಮಂಡಿಸೋದು ಬಹುತೇಕ ಖಚಿತ ಹೌದು ಸ್ನೇಹಿತರೆ ಬಜೆಟ್ ಎಂದ ತಕ್ಷಣ ಸಾಮಾನ್ಯ ಜನರಿಗೆ ಒಂದಿಷ್ಟು ನಿರೀಕ್ಷೆಗಳಿರುವುದು ಸಹಜ ಹೋದ ಬಾರಿಯೂ ಕೂಡ ಬಜೆಟ್ ಮಂಡನೆ ಮಾಡಿದ್ದರು ರೈತರಿಗೆ ಕಾರ್ಮಿಕರಿಗೆ ಎಲ್ಲರಿಗೂ ಕೂಡ ಪರಿಹಾರ ಹಣ ಬಿಡುಗಡೆ ಮಾಡಿದ್ದರು ನೀವು ಕೂಡ ಏನಾದರೂ ಪರಿಹಾರ ಹಣವನ್ನು ಹೋದ ಬಾರಿ ಪಡೆದಿದ್ದರೆ ಕಮೆಂಟ್ನಲ್ಲಿ ಎಸ್ ಅಥವಾ ನೋ ಎಂಬುದನ್ನು ತಿಳಿಸಿ ಕಳೆದ ವರ್ಷ ಕೊರೋನಾ ಪ್ಯಾಂಡಮಿಕ್ ಕಾರಣದಿಂದಾಗಿ ಆರ್ಥಿಕತೆಗೆ ಹೊಸ ಚೈತನ್ಯ ನೀಡಲು ಅನೇಕ ಒಂದು ಉತ್ತೇಜಕಾರಿ ಪ್ಯಾಕೇಜ್ ಅನ್ನು ಸರ್ಕಾರ ಘೋಷಣೆ ಮಾಡಿತ್ತು ಅದರಲ್ಲಿ ಕೈಗಾರಿಕೆಗೆ ಉದ್ಯಮದಾರರಿಗೆ ಸೇರಿದಂತೆ ಪ್ರತಿಯೊಬ್ಬರಿಗೂ ಕೂಡ ಹಣಕಾಸಿನ ನೆರವನ್ನು ನೀಡಲಾಗಿತ್ತು ಮತ್ತು ತೆರಿಗೆ ವಿನಾಯಿತಿ ಕೂಡ ನೀಡಲಾಗಿತ್ತು ಆದ್ದರಿಂದ ಈ ಬಾರಿಯೂ ಕೂಡ ಫೆಬ್ರವರಿ 1 ರಂದು 2022ರ ಬಜೆಟ್ ಏನಾದರೂ ಮಂಡನೆ ಆದರೆ ಮತ್ತೆ ಕೇಂದ್ರ ಸರ್ಕಾರದಿಂದ ಲಾಭ ಸಿಗಬಹುದು ಹೌದು ಸ್ನೇಹಿತರೆ ರೈತರಿಗೆ ಕಾರ್ಮಿಕರಿಗೆ ಸೇರಿದಂತೆ ದೇಶದ ಒಂದು ಹಲವಾರು ಜನರಿಗೆ ಈ ಬಾರಿಯೂ ಕೂಡ ತೆರಿಗೆ ವಿನಾಯಿತಿಯೊಂದಿಗೆ ಹಲವಾರು ಉತ್ತೇಜನ ಪ್ಯಾಕೇಜ್ಗಳು ಬರುವ ನಿರೀಕ್ಷೆಯಲ್ಲಿದೆ ಮತ್ತು ಇದೇ ಒಂದು ನಡುವೆ ಈಗ ಕಿಸಾನ್ ಸಮ್ಮಾನ್ ಯೋಜನೆ ಹಣವನ್ನು ಕೂಡ ದ್ವಿಗುಣವಾಗಬಹುದು ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ ಹೋದ ಬಾರಿಯೂ ಕೂಡ ತಜ್ಞರು ಅಭಿಪ್ರಾಯಪಟ್ಟಿದ್ದರು ಆದರೆ ಆಗಲಿಲ್ಲ ಈ ಬಾರಿಯೂ ಕೂಡ ಕಿಸಾನ್ ಸಮ್ಮಾನ್ ಯೋಜನೆಯ ಹಣ ದ್ವಿಗುಣ ಆಗುತ್ತದೆ ಎಂಬುದನ್ನು ಕೂಡ ನಾವು ಕಾಯ್ದು ನೋಡಬೇಕಾಗಿದೆ ಇನ್ನು ಇದೇ ರೀತಿಯಾಗಿ ಮತ್ತೊಂದು ಮಾಹಿತಿ ಹತ್ರ ಕೂಡ ಹೋಗೋಣ ಅದೇನೆಂದರೆ ಕರ್ನಾಟಕದಲ್ಲಿ ರಾಜ್ಯದಂತ 12,000 ಜನರಿಗೆ ಮತ್ತೆ ಈಗ ಕೋವಿಡ್ ದೃಢವಾಗಿದೆ ಹೌದು ಸ್ನೇಹಿತರೆ ರಾಜ್ಯದಲ್ಲಿ ಮತ್ತೆ ಕೋವಿಡ್ ಸೋಂಕು ಏರಿಕೆಯಾಗಿದೆ 24 ಗಂಟೆಗಳಲ್ಲಿ ಹೊಸದಾಗಿ 12,000 ಜನರಿಗೆ ಕೋವಿಡ್ ದೃಢಪಟ್ಟಿದೆ ಇದೇ ಮೂಲಕ ಸೋಂಕಿತರ ಸಂಖ್ಯೆ ಕರ್ನಾಟಕದಲ್ಲಿ ಈಗ 30,51,958ಕ್ಕೆ ಏರಿಕೆಯಾಗಿದೆ ಯಾವ ಜಿಲ್ಲೆಗಳಲ್ಲಿ ಎಷ್ಟು ಕೇಸ್ ಎಂಬುದು ನಿಮಗೆ ಬೇಕೆಂದರೆ
ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ನೋಡಿ ಎಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದೇನೆ ಪ್ರತಿಯೊಂದು ಜಿಲ್ಲೆ ಒಂದು ಎಷ್ಟು ಕೇಸ್ ಬಂದಿವೆ ಎಂಬುದನ್ನು ಕೂಡ ಹೇಳಿದ್ದೇನೆ ಮತ್ತು ನಿನ್ನೆ 24 ಗಂಟೆಗಳಲ್ಲಿ 901 ಸಂಖ್ಯಾತರು ಗುಣಮುಖರು ಕೂಡ ಆಗಿದ್ದಾರೆ ಸ್ನೇಹಿತರೆ ಇದೊಂದು ಮಾಹಿತಿ ಆಗಿತ್ತು ರಾಜ್ಯದಲ್ಲಿ ಮತ್ತೆ ಕೋವಿಡ್ 19 ಪ್ರಕರಣಗಳ ಸಂಖ್ಯೆ ಈಗ ಏರಿಕೆ ಆಗಿದೆ ಇನ್ನು ಇದೇ ರೀತಿಯಾಗಿ ಒಂದು ಗುಡ್ ನ್ಯೂಸ್ ಬಂದಿದೆ ಏನೆಂದರೆ ರೈಲ್ವೆ ಪ್ರಯಾಣಿಕರಿಗೆ ಗುಡ್ ನ್ಯೂಸ್ ಇನ್ನು ಮುಂದೆ ನೀವು ರೈಲ್ವೆ ಏನಾದರೂ ಬುಕ್ ಮಾಡಬೇಕಂದ್ರೆ ಪೋಸ್ಟ್ ಆಫೀಸ್ ಮೂಲಕವೂ ಕೂಡ ಟಿಕೆಟ್ ಬುಕ್ ಮಾಡಬಹುದು ಹೌದು ಸ್ನೇಹಿತರೆ ರೈಲ್ವೆ ಪ್ರಯಾಣಿಕರಿಗೆ ಈಗ ಶುಭ ಒಂದು ಸುದ್ದಿ ಬಂದಿದೆ ನೀವು ರೈಲ್ವೆ ನಿಲ್ದಾಣಕ್ಕೆ ಹೋಗಿ ಆಫ್ಲೈನ್ ಟಿಕೆಟ್ ಗಳನ್ನು ಕಾಯ್ದಿರಿಸಲು ಸರದಿಯಲ್ಲಿ ನಿಲ್ಲಬೇಕಾಗಿಲ್ಲ ಹತ್ತಿರದ ಅಂಚೆ ಕಚೇರಿಗೆ ಭೇಟಿ ನೀಡುವ ಮೂಲಕವೂ ಕೂಡ ರೈಲ್ ಟಿಕೆಟ್ ಖರೀದಿಸಬಹುದು ಪ್ರಯಾಣಿಕರ ಅನುಕೂಲ ಮತ್ತು ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ಅಂಚೆ ಕಚೇರಿಯಿಂದ ಈ ಒಂದು ರೈಲ್ ಟಿಕೆಟ್ ಬುಕ್ ಮಾಡುವುದು ಹೊಸದಾಗಿ ಒಂದು ಯೋಜನೆಯನ್ನು ಶುರು ಮಾಡಿದ್ದಾರೆ ಇದು ದೇಶದಲ್ಲಿ ಎಲ್ಲ ಒಂದು ಅಂಚೆ ಕಚೇರಿಗಳಲ್ಲಿ ಈ ಒಂದು ಬುಕ್ಕಿಂಗ್ ಈಗ ಶುರುವಾಗಿದೆ ಎಂದು ಹೇಳಲಾಗಿದೆ ಸ್ನೇಹಿತರೆ ರೈಲ್ವೆ ಇಲಾಖೆ ಪ್ರಕಾರ ಸದ್ಯ ಈ ಒಂದು ವಿಶೇಷ ಸೌಲಭ್ಯವನ್ನು ಉತ್ತರ ಪ್ರದೇಶದಿಂದ ಪ್ರಾರಂಭಿಸಲಾಗುತ್ತಿದೆ ಹಂತ ಹಂತವಾಗಿ ದೇಶದ ಎಲ್ಲ ಒಂದು ಅಂಚೆ ಕಚೇರಿಗಳಲ್ಲಿ ಈ ಒಂದು ರೈಲ್ವೆ ಟಿಕೆಟ್ ಬುಕ್ ಮಾಡುವುದನ್ನು ಶುರು ಮಾಡುತ್ತಾರೆ ಎಂದು ಹೇಳಲಾಗಿದೆ ಸ್ನೇಹಿತರೆ ಈ ಒಂದು ಯೋಜನೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ನಲ್ಲಿ ಸೂಪರ್ ನ್ಯೂಸ್ ಅಂತ ಹೇಳಬಹುದು ಇನ್ನು ಮತ್ತೊಂದು ಮಾಹಿತಿ ತರ ಕೂಡ ಹೋಗೋಣ ಅದೇನೆಂದರೆ ಕರ್ನಾಟಕದಲ್ಲಿ ಎರಡು ಡೋಸ್ ಲಸಿಕೆ ತೆಗೆದುಕೊಂಡವರಿಗೆ ಗ್ರೀನ್ ಪಾಸ್ ಡಾಕ್ಟರ್ ಕೆ ಸುಧಾಕರ್ ಅವರ ಹೇಳಿಕೆ ಹೌದು ಸ್ನೇಹಿತರೆ ನೀವು ಕೂಡ ಏನಾದರೂ ಎರಡು ಡೋಸ್ ಲಸಿಕೆ ಪೂರ್ಣ ಮಾಡಿದ್ದರೆ ಕಮೆಂಟ್ ನಲ್ಲಿ ಎರಡು ಡೋಸ್ ಅಂತ ಹೇಳಬಹುದು ರಾಜ್ಯದಲ್ಲಿ ಕೊರೋನಾ ಸಂಬಂಧೀಯ ಒಂದು ಮೂರನೇ ಅಲೆ ಯಶಸ್ವಿಯಾಗಿ ಮತ್ತು ಪರಿಣಾಮಕಾರಿಯಾಗಿ ಎದುರಿಸಲು ಸರ್ಕಾರ ಎಲ್ಲ ತಯಾರಿ ಮಾಡಿಕೊಂಡಿದೆ ಎಂದು ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಸುಧಾಕರ್ ಅವರು ಹೇಳಿದ್ದಾರೆ ಹೌದು ಸ್ನೇಹಿತರೆ ವಿಧಾನಸೌಧದಲ್ಲಿ ಮಾತನಾಡಿದವರು ಈಗ ಕೋವಿಡ್ ನಿಯಂತ್ರಣ ಸಂಬಂಧ ಕುರಿತು ಹಿರಿಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ದೇವೆ ಮತ್ತು ಸುದ್ದಿಗೋಷ್ಠಿ ಕೂಡ ಮಾಡಿ ಅವರು ಮಾತನಾಡಿದ್ದಾರೆ ರಾಜ್ಯದಲ್ಲಿ ಕೋವಿಡ್ ನಿಯಂತ್ರಣ ಮಾಡಲು ಅಧಿಕಾರಿಗಳಿಗೆ ಹಲವಾರು ಜವಾಬ್ದಾರಿಗಳನ್ನು ಕೊಟ್ಟಿದ್ದೇವೆ ಎಲ್ಲ ಅಧಿಕಾರಿಗಳ ಸಮನ್ವಯ ಕುರಿತು ಕೂಡ ಸಭೆ ಮಾಡಲಾಗಿದೆ ಮತ್ತು ಕಳೆದ ಎರಡು ಅಲೆಗಳ ವೇಳೆ ಅನುಭವ ಪಡೆದ ಅಧಿಕಾರಿಗಳು ಈಗ ಬಾರಿ ಯಾವುದೇ ಒಂದು ಲೋಪ ಆಗದಂತೆ ಕೆಲಸ ಮಾಡಲಿದ್ದಾರೆ ಎಂದು ತಿಳಿಸಿದ್ದಾರೆ ಅಷ್ಟೇ ಅಲ್ಲದೆ ಕೆಲವು ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ ಅದೇನೆಂದರೆ ವಿದೇಶದಿಂದ ಮತ್ತು ಹೊರ ರಾಜ್ಯದಿಂದ ಬರುವವರಿಗೆ ನಿಗಾ ಇಡಲಾಗುತ್ತದೆ ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ ಎರಡು ಡೋಸ್ ಪಡೆದವರಿಗೆ ಗ್ರೀನ್ ಪಾಸ್ ಅನ್ನು ನೀಡುತ್ತಿವೆ ಇದರಿಂದ ಲಸಿಕೆ ಪಡೆದವರನ್ನು ನಾವು ಗುರುತಿಸಬಹುದು ಎಂದು ಹೇಳಲಾಗಿದೆ ಆದ್ದರಿಂದ ಲಸಿಕೆ ಎಲ್ಲರೂ ಪಡೆಯಬೇಕು ಎಂದು ಕಡ್ಡಾಯ ಕೂಡ ಮಾಡಲಾಗಿದೆ ಸ್ನೇಹಿತರೆ ಇನ್ನು ಕೊನೆಯ ಮುಖ್ಯವಾದ ಮಾಹಿತಿ ಪಿಎಂ ಕಿಸಾನ್ ಯೋಜನೆ ಹೌದು ಸ್ನೇಹಿತರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಬಿಡುಗಡೆ ಮಾಡಿದರೂ ಕೂಡ ನಿಮ್ಮ ಖಾತೆಗೆ ಹಣ ಬಂದಿಲ್ಲವೆಂದರೆ ಕಮೆಂಟ್ ನಲ್ಲಿ ಎಸ್ ಅಥವಾ ನೋ ಅಂತ ಹೇಳಬಹುದು ಹೌದು ಕೇಂದ್ರ ಸರ್ಕಾರ 10ನೇ ಕಂತು ಬಿಡುಗಡೆ ಮಾಡಿದೆ 20,000 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ 10 ಕೋಟಿ ರೈತರ ಖಾತೆಗೆ ಹಣವನ್ನು ಬಿಡುಗಡೆ ಮಾಡಿದೆ ಆದರೂ ಕೂಡ ನಿಮ್ಮ ಖಾತೆಗೆ ಹಣ ಬಂದಿಲ್ಲವೆಂದರೆ ಡಿಸ್ಕ್ರಿಪ್ಷನ್ ನಲ್ಲಿ ಈ KYC ಹೇಗೆ ಪೂರ್ಣ ಮಾಡಬೇಕು ಎಂಬುದನ್ನು ಹೇಳಿದ್ದೇನೆ ಆ ಒಂದು ಸ್ಟೆಪ್ಸ್ ಅನ್ನು ನೀವು ಫಾಲೋ ಮಾಡಬೇಕು ಮತ್ತು ಕಂಪ್ಲೀಟ್ ಮಾಡಬೇಕು ಹೌದು ಸ್ನೇಹಿತರೆ ಈ KYC ಮಾಡಿದರೆ ಮಾತ್ರ ನಿಮ್ಮ ಖಾತೆಗೆ ಹಣ ಬರುತ್ತದೆ ಅದಕ್ಕಿಂತ ಮೊದಲು ನೀವು ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು ಮತ್ತು ಯಾವುದೇ ಒಂದು ಲೋಪದೋಷ ಇರಬಾರದು ಅಂದರೆ ಆಧಾರ್ ಕಾರ್ಡ್ ನಲ್ಲಿರುವ ಹೆಸರು ಅದೇ ರೀತಿಯಾಗಿ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಹೆಸರು ಒಂದೇ ಇರಬೇಕು ಬ್ಯಾಂಕ್ನಲ್ಲಿಯೂ ಕೂಡ ಹೆಸರು ಒಂದೇ ಇರಬೇಕು ಅಂದರೆ ಮಾತ್ರ ನೀವು ರೈತರು ಎಂದು ಪರಿಗಣನೆ ಮಾಡಿ ಹಣ ಬಿಡುಗಡೆ ಮಾಡುತ್ತಾರೆ ಒಂದು ವೇಳೆ ನೀವು ಇದುವರೆಗೆ ಈ KYC ಪೂರ್ಣ ಮಾಡಿಲ್ಲವೆಂದರೆ ಡಿಸ್ಕ್ರಿಪ್ಷನ್ ನಲ್ಲಿ ಹೋಗಿ ಆ ಒಂದು ಸ್ಟೆಪ್ಸ್ ಅನ್ನು ಫಾಲೋ ಮಾಡಿ ಈಗಲೇ ಪೂರ್ಣಗೊಳಿಸಿ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ನಿಮ್ಮದು ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ ವಿಡಿಯೋಗೆ ಲೈಕ್ ಮಾಡ್ತಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ ಈ ಸ್ಕ್ರೀನ್ ಮೇಲೆ ಕಾಣುವ ವಿಡಿಯೋ ಹೋಗಿ ನೋಡಿ.